ಹಾಯ್ ಅಕ್ಕ, ಇವತ್ತು ಇಂಗ್ಲೀಷ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ. ಹೌದು ವಿಂಕಿ, ಕನ್ನಡನ ಹೇಗೆ ಬೇಸಿಕ್ಕಿಂದ ಹೇಳ್ಕೊಟ್ನೋ ಹಾಗೆ ಇಂಗ್ಲೀಷ್ನು ಕೂಡ ಬೇಸಿಕ್ಕಿಂದನೇ ಹೇಳ್ಕೊಡ್ತೀನಿ. ಹೌದಾ ಅಕ್ಕ? ಹಾಗಾದ್ರೆ ABCDನೂ ಹೇಳ್ಕೊಡ್ತೀರಾ? ಹೌದು, ಆದರೆ ಭಯ ಪಡಬೇಡ. ನಿನಗೆ ಗೊತ್ತಿರೋದನ್ನ ನಾನು ಜಸ್ಟ್ ರೀಕಾಲ್ ಮಾಡಿಸ್ತೀನಿ. ನಿಂಗೆ ಗೊತ್ತಿಲ್ಲದಲ್ಲ ಇರೋದನ್ನ ಮಾತ್ರ ಹೇಳ್ಕೊಡ್ತೀನಿ. ಓಕೆನಾ? ಆಯಿತು ಅಕ್ಕ. ವಿಂಕಿ, ಇಂಗ್ಲೀಷ್ ಆಲ್ಫಾಬೆಟಲ್ಲಿ ಎಷ್ಟು ಲೆಟರ್ಸ್ ಇದೆ? ಹೌ ಮೆನಿ ಲೆಟರ್ಸ್ ಆರ್ ದೇರ್ ಇನ್ ಇಂಗ್ಲೀಷ್ ಆಲ್ಫಾಬೆಟ್? 26 ಲೆಟರ್ಸ್ ಇದೆ. ವಿಂಕಿ, ನಿಂಗೆ ಆಲ್ಫಾಬೆಟ್ ನೇಮ್ಗೂ ಆಲ್ಫಾಬೆಟ್ ಸೌಂಡ್ಗೂ ಇರೋ ವ್ಯತ್ಯಾಸ ಏನು ಅಂತ ಗೊತ್ತಾ? ಅಕ್ಕ, ಆಲ್ಫಾಬೆಟ್ ನೇಮು ಮತ್ತು ಆಲ್ಫಾಬೆಟ್ ಸೌಂಡು ಎರಡು ಒಂದೇ ಅಲ್ವಾ ಅಕ್ಕ? ಆಲ್ಫಾಬೆಟ್ ನೇಮೇ ಬೇರೆ, ಆಲ್ಫಾಬೆಟ್ ಸೌಂಡ್ಸೇ ಬೇರೆ. ಅದು ಹೇಗೆ ಅಂತ ನಾನಿವಾಗ ತೋರಿಸ್ತೀನಿ. ವಿಂಕಿ, ನೀ ಹೇಳ್ದಾಗೆ 26 ಲೆಟರ್ಸ್ಗೂ ಇಂಗ್ಲೀಷ್ನಲ್ಲಿ ಒಂದೊಂದು ಹೆಸರಿದೆ. ಅದನ್ನು ನಾವು ನೇಮ್ಸ್ ಆಫ್ ಆಲ್ಫಾಬೆಟ್ ಅಂತ ಹೇಳ್ತೀವಿ. ನಿನಗೆ ಇದು ಗೊತ್ತೇ ಇದೆ. ABCDEFG HIJK LMNOP QRSTUVWXYZ ಅಂತ. ಈ ರೀತಿ ನಾವು ಓದೋದನ್ನು ನೇಮ್ಸ್ ಆಫ್ ಆಲ್ಫಾಬೆಟ್ ಅಂತ ಹೇಳ್ತೀವಿ. ಹಾಗಾದರೆ ಸೌಂಡ್ಸ್ ಆಫ್ ಆಲ್ಫಾಬೆಟ್ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಅಕ್ಕ, ನಾನು ಇದನ್ನೇ ಆಲ್ಫಾಬೆಟ್ ಸೌಂಡ್ ಅಂದ್ಕೊಂಡಿದ್ದೆ. ನಾನೀಗ ಯಾವ ಆಲ್ಫಾಬೆಟ್ ಯಾವ ರೀತಿ ಸೌಂಡ್ ಮಾಡುತ್ತೆ ಅಂತ ಹೇಳ್ಕೊಡ್ತೀನಿ. ನನ್ನ ಜೊತೆ ನೀನು ಹೇಳೋ. ಆಪಲ್, ಆಪಲ್, ಬಾಲ್, ಬಾಲ್, ಕ್ಯಾಟ್, ಕ್ಯಾಟ್, ಡಾಗ್, ಡಾಗ್, elephant, elephant, fish, fish, goat, goat, hat, hat, igloo, igloo, jug, jug, kite, kite, lamb, lamb, mouse, mouse, nut, nut, orange, orange, pen, pen, question, question, ring, ring, sun, sun, truck, truck, umbrella, umbrella, van, van, watch, watch, box, box, yellow, yellow, zebra, zebra. ಸೌಂಡ್ಸ್ ಆಫ್ ಆಲ್ಫಾಬೆಟ್ಗೆ ಫೋನಿಕ್ಸ್ ಆಫ್ ಆಲ್ಫಾಬೆಟ್ ಅಂತಲೂ ಹೇಳ್ತಾರೆ. ಈ ಅಕ್ಕ ಫೋನಿಕ್ಸು, ನೇಮ್ ಆಫ್ ದ ಆಲ್ಫಾಬೆಟ್ ಇದನ್ನೆಲ್ಲ ಯಾಕೆ ಹೇಳ್ಕೊಡ್ತಾ ಇದ್ದಾರೆ? ಇದು LKG UKG ಪಾಠ ಅಲ್ವಾ ಅಂತ ಅನ್ನಿಸ್ತಾ ಇದೆಯಾ ನಿನಗೆ? ಒಂದು ವರ್ಡ್ ಫಾರ್ಮ್ ಆಗೋಕ್ಕೆ ಫೋನಿಕ್ಸು ಇಂಪಾರ್ಟೆಂಟೇ, ನೇಮ್ ಆಫ್ ದ ಆಲ್ಫಾಬೆಟು ಇಂಪಾರ್ಟೆಂಟೇ. ಯಾಕೆ ಅಂದರೆ ಯಾವುದೇ ಒಂದು ವರ್ಡ್ನ ಸ್ಪೆಲ್ಲಿಂಗ್ ಹೇಳಬೇಕಾದ್ರೆ ನಮಗೆ ನೇಮ್ ಆಫ್ ದ ಆಲ್ಫಾಬೆಟ್ ಇಂಪಾರ್ಟೆಂಟ್. ಆದರೆ ಅದೇ ವರ್ಡ್ನ ಪ್ರೊನೌನ್ಸ್ ಮಾಡೋಕ್ಕೆ ನಮಗೆ ಫೋನಿಕ್ಸ್ ಅಥವಾ ಸೌಂಡ್ ಆಫ್ ದ ಆಲ್ಫಾಬೆಟ್ ಬೇಕಾಗತ್ತೆ. ಇದನ್ನೇ ಇನ್ನೊಂದು ರೀತಿ ಹೇಳೋದಾದರೆ, ಬರೆಯುವಾಗ ನೇಮ್ ಆಫ್ ದ ಆಲ್ಫಾಬೆಟ್ ಯೂಸ್ ಮಾಡ್ತೀವಿ, ಓದುವಾಗ ಸೌಂಡ್ ಆಫ್ ದ ಆಲ್ಫಾಬೆಟ್ ಅಥವಾ ಫೋನಿಕ್ಸ್ನ ಯೂಸ್ ಮಾಡ್ತೀವಿ. ಈಗ ಈ ವರ್ಡೇ ನೋಡು, APPLE ಅಂತ ಇದೆ. ಇದನ್ನು ನಾವು ನೇಮ್ ಆಫ್ ದ ಆಲ್ಫಾಬೆಟ್ ಯೂಸ್ ಮಾಡ್ಕೊಂಡು ಬರ್ತಿದ್ದೀವಿ. ಆದರೆ ಇದೇ ಪದವನ್ನು ನಾವು ಪ್ರೊನೌನ್ಸ್ ಮಾಡುವಾಗ ಫೋನಿಕ್ ಯೂಸ್ ಮಾಡಿ ಪ್ರೊನೌನ್ಸ್ ಮಾಡ್ತೀವಿ. ಆ್ಯಪಲ್ ಅಂತ ಓದ್ತೀವಿ. GET ಅಂತ ಇದೆ. ಬರೆಯುವಾಗ ನಾವು ನೇಮ್ ಆಫ್ ದ ಆಲ್ಫಾಬೆಟ್ ಯೂಸ್ ಮಾಡ್ಕೊಂಡು ಬರ್ತಿದ್ದೀವಿ. ಆದರೆ ಇದನ್ನು ಓದುವಾಗ ಫೋನಿಕ್ ಯೂಸ್ ಮಾಡ್ತೀವಿ, ಗೆಟ್ ಅಂತ ಓದ್ತೀವಿ. ಇವಾಗಲಾದರೂ ಗೊತ್ತಾಯ್ತಾ ನಾನು ಇದನ್ನೆಲ್ಲ ನಿಂಗೆ ಯಾಕೆ ಹೇಳ್ಕೊಟ್ಟೆ ಅಂತ? ಗೊತ್ತಾಯ್ತು ಅಕ್ಕ. ಈಗ ನಾನು ನಿನಗೆ ರ್ಯಾಂಡಮ್ ಆಗಿ ಲೆಟರ್ಸ್ ತೋರಿಸ್ತಾ ಹೋಗ್ತೀನಿ. ನೀನು ಅದ್ರದ್ದು ಫೋನಿಕ್ ಸೌಂಡ್ ಹೇಳ್ತಾ ಹೋಗಬೇಕು. A, G,
ಮ ಸ್ ಬ ಹ ನ ಈ ಆ ಆ ಯು ಡ್ ಜ ಪ ವ ಝ ಎ ಕ್ ಕ್ವ ವ ಫ ಲ್ ರ ಎಲ್ಲ ಲೆಟರ್ಸು ಸರಿಯಾಗಿ ಪ್ರನೌನ್ಸ್ ಮಾಡಿದ್ಯಾ? ನಾಳೆ ಕ್ಲಾಸಲ್ಲಿ ವೋವೆಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಬಾಯ್. ಬಾಯ್ ಅಕ್ಕ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.